ಕಂಪ್ಲೀಟ್ ವಿಡಿಯೋ ನೋಡಿ ಫಾರ್ ಕಂಪ್ಲೀಟ್ ಇನ್ಫಾರ್ಮೇಷನ್. ಫಸ್ಟ್ ಟೈಮ್ ಬಡ್ಜೀಸ್ ತಗೊಳ್ಳೋಕ್ಕೆ ಹೋಯ್ತಿದ್ದೀನಿ ಬ್ರೋ ನಾನು. ಏನಂತಂದರೆ ಎಷ್ಟು ಬಡ್ಜೀಸ್ ತಗೊಳ್ಳಿ, 1 ಬಡ್ಜಿ ತಗೊಳ್ಳ, 2 ಬಡ್ಜೀಸ್ ತಗೊಳ್ಳ, ಅಥವಾ ಏನಂತಂದರೆ 4 ಬಡ್ಜೀಸ್ ತಗೊಳ್ಳ, ಎಷ್ಟು ಬಡ್ಜೀಸ್ ತಗೊಂಡ್ರೆ ಬೆಸ್ಟ್ ಸ್ಟಾರ್ಟಿಂಗ್ ಬಿಗಿನರ್ಸ್ಗೆ ಈ ವಿಡಿಯೋ ಏನಂತಂದರೆ ತುಂಬಾ ಇಂಪಾರ್ಟೆಂಟ್ ಇರುತ್ತೆ. ನೀವೇನಾದರೂ ಸ್ಟಾರ್ಟಿಂಗ್ ಈಗೀಗ ಬಡ್ಜೀಸ್ ಸಾಕಕ್ಕೆ ಸ್ಟಾರ್ಟ್ ಮಾಡಿದ್ದೀರಾ ಅಂತಂದರೆ ಈ ವಿಡಿಯೋನ ಲಾಸ್ಟ್ ಗಂಟ ಮಿಸ್ ಇಲ್ಲದೆ ನೋಡ್ರೆ. ಸುಮಾರು ದಿನದಿಂದ ನೀವೇನಾದರೂ ಬಡ್ಜೀಸ್ ಸಾಕ್ತಿದ್ದೀರಾ ಅಂತಂದ್ರು ಈ ವಿಡಿಯೋನ ನೀವು ಇನ್ಫಾರ್ಮೇಷನ್ ಪರ್ಪಸ್ಗೆ ನೋಡ್ಬೋದು. ಸೊ ವಿಡಿಯೋನ ಲಾಸ್ಟ್ ಗಂಟ ನೋಡಿ. ಆಮೇಲೆ ಚಾನಲ್ಗೆ ಏನಾದ್ರು ಹೊಸ್ದಾಗಿ ಬಂದಿದ್ರೆ ಆದಷ್ಟು ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ನೀವು ಬಂದ್ಬಿಟ್ಟು ಬಡ್ಜೀಸ್ನ ಏನಕ್ಕೆ ಸಾಕ್ತಿದ್ದೀರಾ ಅನ್ನೋದು ಒಂದು ಮೇಯ್ನ್ ಇದಾಯ್ತದೆ ಗೈಸ್. ಅಂತಂದರೆ ಬಡ್ಜೀಸ್ನ ಬ್ರೀಡಿಂಗ್ ಪರ್ಪಸ್ಗೆ ಸಾಕ್ತಿದ್ದೀರಾ ಅಥವಾ ಏನಂತಂದರೆ ಸುಮ್ಮನೆ ಶೋ ಪರ್ಪಸ್ಗೆ ಸಾಕ್ತಿದ್ದೀರಾ ಅಥವಾ ಫ್ಯಾನ್ಸಿ ಪರ್ಪಸ್ಗೆ ಸಾಕ್ತಿದ್ದೀರಾ ಅಂತ ಏನಂತಂದರೆ ಡಿಪೆಂಡ್ ಆಯ್ತದೆ ಗೈಸ್. ಅದ್ರ ಮೇಲೆ ಬಡ್ಜೀಸ್ತು ಇದು ಬಂದ್ಬಿಟ್ಟು ಏನಂತಂದರೆ ನಂಬರ್ ಆಫ್ ಬಡ್ಜೀಸ್ ತಗೊಳ್ಳೋದು. ನೀವೇನಾದರೂ ಸುಮ್ಮನೆ ಫ್ಯಾನ್ಸಿ ಪರ್ಪಸ್ಗೆ ನೋಡೋಕ್ಕೆ ಚೆನ್ನಾಗೈತೆ ಬರ್ಡು ಅಂತ ಸಾಕ್ತಿದ್ದೀರಾ ಅಂತಂದರೆ ಮಿನಿಮಮ್ 2 ಬಡ್ಜೀಸ್ ಸಾಕಲೇಬೇಕು ನೀವು. ಅದರಿಂದ ಏನಾಯ್ತದೆ ಅಂತ ಮುಂದೆ ವೀಡಿಯೋಲಿ ಹೋಯ್ತಾ ಹೇಳ್ತೀನಿ ಅದನ್ನು. ಬಟ್ ನೀವೇನಾದರೂ ಬಂದ್ಬಿಟ್ಟು ಬ್ರೀಡಿಂಗಿಗೆ ಬಡ್ಜೀಸ್ನ ಸಾಕ್ತಿದ್ದೀರಾ ಅಂತಂದರೆ ಮಿನಿಮಮ್ 2 ಪೇರ್ ಅಥವಾ ಏನಂತಂದರೆ 4 ಬಡ್ಜೀಸ್ ಸಾಕಿ ಅಂತ ನಾವು ಗೈಸ್ ಇದು ಪ್ರೆಫರ್ ಮಾಡೋದು. ನಿಮಗೆ ತಗೊಳ್ಳೇಬೇಕು ಅಂತ ಆ ಥರ ಏನಿಲ್ಲ. ಪೆಟ್ ಶಾಪ್ ಅವ್ರಿಗೆ ಏನು ಬ್ರೋ ಪೆಟ್ ಶಾಪ್ಗಳ ಜೊತೆ ನೀವೇನಾದರೂ ಇದು ಮಾಡ್ಕೊಂಡಿದ್ದೀರಾ ಅಂತ ಅಲ್ಲ, ಆ ಥರ ಅಲ್ಲ ಗೈಸ್. ನಾವು ಏನಂತಂದರೆ ಇಷ್ಟು ವರ್ಷದಿಂದ ಎಕ್ಸ್ಪೀರಿಯನ್ಸ್ ಮಾಡಿಬಿಟ್ಟು ಏನಂತಂದರೆ ನಿಮಗೆ ತಿಳಿಸ್ತಾ ಇರೋದು. ಜೊತೆಲಿ ಬಂದ್ಬಿಟ್ಟು ಗೈಸ್ ನೀವು ಯಾವಾಗ ಬಡ್ಜೀಸ್ ತಗೊಳಕ್ಕೆ ಹೋಗ್ತೀರಾ, ಹೆಲ್ದಿ ಬಡ್ಜೀಸು ನಿಮಗೆ ಕಂಡುಹಿಡಿಯೋಕ್ಕೆ ಬಂದರೆ ಮಾತ್ರ ಏನಂತಂದರೆ ಬಡ್ಜೀಸ್ ತಗೊಳ್ಳಿ. ಅಥವಾ ನಿಮ್ಮ ಜೊತೆ ಯಾರಾದರೂ ಇದ್ದರೆ ಅವ್ರಿಗೆ ಬಡ್ಜೀಸ್ ಬಗ್ಗೆ ಗೊತ್ತಿದ್ದರೆ ಅವ್ರನ್ನ ಕರ್ಕೊ ಹೋಗ್ಬಿಟ್ಟು ತಗೊಳ್ಳಿ ಗೈಸ್. ಏನಕ್ಕಂದರೆ ಹೆಲ್ದಿ ಬಡ್ಜೀಸ್ನ ತಗೊಳ್ಳಿ ಸ್ಟಾರ್ಟಿಂಗಲ್ಲಿ. ಏನಕ್ಕಂದರೆ ಸ್ಟಾರ್ಟಿಂಗಲ್ಲಿ ನಿಮ್ಗೇನು ಗೊತ್ತಿಲ್ಲ ಅಂತಂದರೆ ಸಿಕ್ ಬಡ್ಜೀಸ್ನ ಕೊಟ್ಬಿಡ್ಬೋದು ಒಂದೊಂದು ಪೆಟ್ ಶಾಪ್ಗಳಲ್ಲಿ. ಸೊ ಅದಕ್ಕೋಸ್ಕರ ಏನಂತಂದರೆ ನಮ್ಮ ಜೊತೆ ಆಗಿತ್ತು ಗೈಸ್. ಅದು ನೆಕ್ಸ್ಟ್ ವೀಡಿಯೋಲಿ ಹೇಳ್ತೀನಿ ನಾನು. ಆ್ಯಕ್ಚುಲಿ ಸ್ಟಾರ್ಟಿಂಗಲ್ಲಿ ನಾವು ಎಷ್ಟು ಬಡ್ಜೀಸ್ ತಗೊಂಡಿದ್ವಿ ಅಂತಂದರೆ ಏನೇನಾಗಿತ್ತು ಅಂತ ಸ್ಟಾರ್ಟಿಂಗ್ ಅಂದರೆ ಅದ್ರ ಮೇಲೆ ವೀಡಿಯೋ ಬರುತ್ತೆ. ಬಟ್ ಮೇಯ್ನಾಗಿ ಬಂದ್ಬಿಟ್ಟು ಅದೇ ಗೈಸ್, ಬ್ರೀಡಿಂಗಿಗೆ ನೀವು 4 ಬಡ್ಜೀಸ್ನ ತಗೊಂಡ್ರೆ ಬೆಸ್ಟು. ಜೊತೆಲಿ ಬಂದ್ಬಿಟ್ಟು ಫ್ಯಾನ್ಸಿಗೆ ಏನಾದರೂ ತಗೊಳಂಗಿದ್ರೆ 2 ಬಡ್ಜೀಸ್ನ ನೀವು ಇಟ್ಟಿದ್ರೆ ಸಾಕು ಅಂತಲೇ ಹೇಳ್ಬೋದು. ಈ ಮೇಲ್ ಬಂದ್ಬಿಟ್ಟು ನೋಡ್ತಾ ಇರ್ಬೋದು ಗೈಸ್, ಫೀಮೇಲ್ಗೆ ಏನಂತಂದರೆ ತುಂಬಾ ಹಿಂಸೆ ಕೊಡ್ತಿದ್ದು, ಮೊಟ್ಟೆಗಳು ಕಾವು ಕೊಡೋಕ್ಕೆ ಬಿಡೋಲ್ಲ. ಸೊ ಇರಲಿ. ಸೊ ಅದು ಬಂದ್ಬಿಟ್ಟು ನಿಮಗೆ ನಂಬರ್ ಹೇಳ್ದೆ. ಏನಕ್ಕೆ ಈ ಥರ ಹೇಳ್ತಿದ್ದೀರಾ ಬ್ರೋ ಅಂತಂದರೆ ಗೈಸ್, ನೀವು ಯಾವಾಗ ಬರೀ ಸಿಂಗಲ್ ಬಡ್ಜಿ ತಗೊಬಿಟ್ರೆ ಹೆಂಗಾಯ್ತದೆ ಅಂತಂದರೆ ಒಬ್ಬೊಬ್ಬರು ಮನೆಯಲ್ಲಿ ಬರೀ ಸಿಂಗಲ್ ಬಡ್ಜೀಸ್ ಸಾಕಿರ್ತಾರೆ ಅವರು ಬಡ್ಜಿ. ಸೊ ಸಿಂಗಲ್ ಬಡ್ಜಿ ಯಾವಾಗ ಸಾಕಿರ್ತಾರೆ ಆ ಬಡ್ಜೀಸ್ಗೆ ಬಂದ್ಬಿಟ್ಟು ಗೈಸ್ ಬೋರ್ ಆಗ್ಬಿಡ್ತದೆ. ಏನಕ್ಕಂದರೆ ಅದ್ರ ಜೊತೆ ಏನಾದರೂ ಒಂದು ಇರಬೇಕು. ಈಗ ಮನುಷ್ಯರು ಅಂತಂದ್ರು ಗೈಸ್ ಸಿಂಗಲ್ ಆಗಿ ನೀವು ಎಷ್ಟು ದಿನ ಅಂತ ಇರ್ತೀರಾ ಹೇಳಿ ಗೈಸ್? ನಿನಗೆ ಯಾರೋ ಕೇಳಿದ್ರು ಗೈಸ್, ಇಲ್ಲಿ ಏನಂತಂದರೆ ಯಾರೋ ಚಿಕ್ಕ ಹುಡುಗ ಬಂದ್ಬಿಟ್ಟು ಹೇಳ್ಬಿಟ್ಟ. ಸೊ ಇರ್ಲಿ ಗೈಸ್, ಸಿಂಗಲ್ ಅಂತಂದರೆ ಮನುಷ್ಯರು ಅಂದಮೇಲೆ ಗೈಸ್ ನೀವು ಗ್ರೂಪ್ಸಲ್ಲಿ ಇರೋದೇ ಇಷ್ಟಪಡ್ತಾರೆ ಮನುಷ್ಯರು. ಬಂದ್ಬಿಟ್ಟು ಸೋಷಿಯಲ್ ಬೀಯಿಂಗ್ ಅಂತ ಹೇಳ್ತಾರೆ ಗೈಸ್, ಬೀಯಿಂಗ್ ಅಂತ ಹೇಳ್ತಾರೆ. ಸೊ ಅದೇ ಥರ ಬಡ್ಜೀಸು ಬಂದ್ಬಿಟ್ಟು ಗೈಸ್ ಏನಂತಂದರೆ ಗುಂಪಲ್ಲಿರೋ ಬರ್ಡೇ ಅದು ಬಂದ್ಬಿಟ್ಟು ಆಯ್ತಾ ಗೈಸ್, ಫ್ಲಾಕ್ಸಲ್ಲಿ ಇರುತ್ತೆ ಆ ಬರ್ಡ್ ಬಂದ್ಬಿಟ್ಟು ಸಹ. ಸೊ ಅದೇ ಥರ ಗೈಸ್ ಬಡ್ಜೀಸ್ ಏನಂತಂದರೆ ಯಾವಾಗ ಒಂದೇ ಒಂದು ಇರುತ್ತಲ್ಲ ಅದಕ್ಕೂ ಎಷ್ಟು ದಿನ ಅಂತ ಸಿಂಗಲ್ ಆಗಿರೋದು ಗೈಸ್. ಆ ಥರ ಏನಂತಂದರೆ ಆ ಬರ್ಡ್ ಬೋರ್ ಆಗಿಬಿಟ್ಟು ಒಂದೊಂದ್ಸರಿ ಸತ್ತೋಗೂ ಬಿಡ್ಬೋದು. ಏನಕ್ಕಂದರೆ ಒಂದೇ ಬರ್ಡ್ ಎಷ್ಟು ದಿನ ಅಂತ ಇರುತ್ತೆ ಗೈಸ್. ಆ ಬರ್ಡ್ ಜೊತೆ ನೀವೇನಾದರೂ ಅದನ್ನು ಟೇಮಿಂಗ್ ಮಾಡಿಬಿಟ್ಟು ಬಾಂಡ್ ಮಾಡ್ಕೊಬಿಟ್ರೆ ಅದ್ರ ಜೊತೆ ಅದು ಬೇರೆ ಮಾತು. ಬಟ್ ಸುಮ್ಮನೆ ಸಿಂಗಲ್ ಬರ್ಡ್ ಒಂದೇ ಕೇಜಲ್ಲಿ ಇದ್ದರೆ ಗೈಸ್ ಅದು ಬೋರ್ ಆಗಿಬಿಟ್ಟು ಒಂದೊಂದ್ಸಲಿ ಡೆತ್ತು ಸಹ ಆಗ್ಬೋದು. ಅದಕ್ಕೋಸ್ಕರ ಮಿನಿಮಮ್ ಬಂದ್ಬಿಟ್ಟು 2 ಬಡ್ಜೀಸ್ ಫ್ಯಾನ್ಸಿ ಪರ್ಪಸ್ಗೆ ನೀವು ಸಾಕಂಗಿದ್ರೆ 2 ಬಡ್ಜೀಸ್ ಸಾಕಿ. ಬಿಟ್ಟರೆ ಬ್ರೀಡಿಂಗಿಗೆ ಏನಕ್ಕೆ 4 ಬಡ್ಜೀಸ್ ಹೇಳ್ತಿದ್ಯಾ ಬ್ರೋ, ಬ್ರೀಡಿಂಗಿಗೆ 2 ಸಾಕು ಅಲ್ವಾ ಅಂತ ಹೇಳಿದ್ರೆ, ಬ್ರೀಡಿಂಗಿಗೆ ಬಂದ್ಬಿಟ್ಟು ಯಾವಾಗ ನೀವು 4 ಬಡ್ಜೀಸ್ ತರ್ತಿರಲ್ಲ ಗೈಸ್, ಬಡ್ಜೀಸ್ ಬಂದ್ಬಿಟ್ಟು ನಿಮಗೆ ಹೇಳಿದೆ, ನಾನು ಮತ್ತೆ ರಿಪೀಟ್ ಮಾಡ್ತಿದ್ದೀನಿ, ಗುಂಪಲ್ಲಿ ಇರೋ ಪಕ್ಷಿ ಇದು ಅಥವಾ ಫ್ಲಾಕ್ಸಲ್ಲಿ ಇರೋ ಪಕ್ಷಿ. ಸೊ ಯಾವಾಗ ಇದು ಫ್ಲಾಕ್ಸಲ್ಲಿ ಇರುತ್ತಲ್ಲ ಗೈಸ್ ಆ ಥರ ಟೈಮಲ್ಲಿ ತುಂಬ ಚೆನ್ನಾಗಿ ಬ್ರೀಡ್ ಮಾಡುತ್ತೆ ಅಂತ ಒಂದು ಹೇಳ್ಬೋದು. ಆಯಿತಾ ಗೈಸ್? ಫ್ಲಾಕ್ಸ್ ಅಂದರೆ ನೀವು 8 ಬಡ್ಜೀಸ್ ಇಡ್ಬೋದು, ಆ ಥರ ಇಡ್ಬೋದು. ಬಟ್ 8 ಬಡ್ಜೀಸ್ ಎಲ್ಲ ಇಡೋಕ್ಕಾಗಲ್ಲ ಬ್ರೋ ಅಂತಂದರೆ ಮಿನಿಮಮ್ 4 ಬಡ್ಜೀಸ್ ಇಟ್ಟರೆ ನೀವು ಆವಾಗ ಒಂಥರ ಗ್ರೂಪ್ ಆಯ್ತದೆ ಒಂದು ಬಡ್ಜೀಸ್ತು. ಸೊ ಗ್ರೂಪ್ ಯಾವಾಗ ಆಯ್ತದೆ ಅದು ಏನಂತಂದರೆ ಬ್ರೀಡಿಂಗ್ ತುಂಬ ಚೆನ್ನಾಗಿ ಮಾಡುತ್ತೆ. ಅದ್ರ ಎಕ್ಸಾಂಪಲ್ ನೀವು ನಮ್ಮ ಸೆಟಪ್ನೇ ನೋಡ್ಬೋದು. ಏನಂತಂದರೆ 2 ಪೇರ್ ಇರೋದು ಗೈಸ್ ನಮ್ಮ ಹತ್ರ ಈಗ ಸದ್ಯಕ್ಕೆ. ಇನ್ನೊಂದು ಪೇರ್ ಏನಂತಂದರೆ ನೆಕ್ಸ್ಟ್ ಸೀಸನ್ಗೆ ಹಾಕೋದು ಅಂತ ಇದ್ದೀವಿ. ಸೊ ಇರಲಿ, ಈಗ 2 ಪೇರ್ ಐತೆ ನಮ್ಮ ಹತ್ರನೂ ಸಹ 2 ಪೇರೇ ಇಟ್ಟಿದ್ದೀವಿ ನಾವು. ಅದನ್ನೇ ನಿಮಗೂ ಸಹ ತಿಳಿಸ್ತಿರೋದು ನಾವು. ನಮಗೂ ಆ ಥರ ಅನ್ನಿಸ್ತದೆ. ಬಿಟ್ಟರೆ ಗೈಸ್ ತುಂಬ ಬಡ್ಜೀಸ್ ಬ್ರೀಡರ್ ಹತ್ರ ನೀವು ಹೋದರೆ ಯಾರು 1 ಪೇರ್ನ ಇಟ್ಕೊಂಡು ಇರಲ್ಲ ಗೈಸ್, ಜಾಸ್ತಿ ಪೇರ್ಸ್ ಇಟ್ಟಿರ್ತಾರೆ ಅವ್ರು ಯಾವಾಗಲೂ. ಅವ್ರ ಹತ್ರ ಇರುತ್ತೆ ಗೈಸ್ ಕೆಪಾಸಿಟಿ, ಬಟ್ ಅದಕ್ಕೋಸ್ಕರ ಇಟ್ಟಿರ್ತಾರೆ. ನಿಮ್ಮ ಹತ್ರನೂ ಸಹ ಮಿನಿಮಮ್ 4 ಬಡ್ಜೀಸ್ ಇಡೋ ಕೆಪಾಸಿಟಿ ಮಾಡ್ಕೊಂಡು ಆಮೇಲೆ ಬಡ್ಜೀಸ್ ತಗೊಳ್ಳಿ ನೀವು ಬ್ರೀಡಿಂಗ್ ಮಾಡ್ಸಂಗಿದ್ರೆ ಬಡ್ಜೀಸ್ದು. ಸೊ ಅದನ್ನು ಹೇಳೋದು ಗೈಸ್ ಈ ವಿಡಿಯೋ ಮುಖಾಂತರ ನಾವು ತಿಳಿಸಿದ್ದೀವಿ. ಏನಂತಂದರೆ ಮಿನಿಮಮ್ ಎಷ್ಟು ಬಡ್ಜೀಸ್ ಇರೋದು ಬೆಸ್ಟು ಅಂತ. ನೆಕ್ಸ್ಟ್ ವೀಡಿಯೋ ನಿಮ್ಮ ಸ್ಕ್ರೀನ್ ಮೇಲೆ ಬಂದಿದೆ, ಮಿಸ್ ಇಲ್ಲದೆ ಆ ವಿಡಿಯೋನೂ ಸಹ ನೋಡಿ, ತುಂಬಾ ಇನ್ಫಾರ್ಮೇಟಿವ್ ಇದೆ ಗೈಸ್.